ಸಕಲ ಕನ್ನಡಿಗರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆರಂಕುಶ ಬಿಟ್ಟೊಡಂ ನೆನವು ದೆನ್ನಮನಂ ಬನವಾಸಿ ದೇಶಮಂ ಎಂಬ ಆದಿಕವಿ ಪಂಪನ ನಾಡು ನುಡಿಯ ಅಭಿಮಾನದ ಮಾತುಗಳನ್ನು ನೆನೆಯುತ್ತಾ, ತಾಯಬಾರ ಮೊಗವತೋರ ಕನ್ನಡಿಗರ ಮಾತೆಯೇ ಹರಸು ತಾಯೇ ಸುಧರೆಕಾಯೇ ನಮ್ಮ ಜನ್ಮತಾತೆಯೇ ಎಂಬ ಪ್ರಥಮ ರಾಷ್ಟ್ರಕವಿ ಶ್ರೀ ಮಂಜೇಶ್ವರ ಗೋವಿಂದಪ್ಪಯ್ಯವರ ನುಡಿಗಳನ್ನು ಅಭಿಮಾನದಿಂದ ನೆನೆಯುತ್ತಾ, ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎಂಬ ದ್ವಿತೀಯ ರಾಷ್ಟ್ರಕವಿ ಶ್ರೀ ಕುವೆಂಪು ಅವರ ನುಡಿಗಳನ್ನು ಸ್ಮರಿಸುತ್ತಾ, ಕನ್ನಡ ತಾಯಿ ಭುವನೇಶ್ವರಿಗೆ ನನ್ನ ನುಡಿ ನಮನಗಳನ್ನು ಅರ್ಪಿಸುತ್ತೇನೆ. ನನ್ನ ಮಾತೃರಾಜ್ಯ ಅಲ್ಲದಿದ್ದರೂ ನನಗೆ ಉದ್ಯೋಗವನ್ನು ನೀಡಿ ಪೋಷಿಸಿದ ಕರ್ನಾಟಕ ನನಗೆ ಆ ಬಗ್ಗೆ ಕೃತಜ್ಞತೆ ಎಂದೆಂದಿಗೂ ಇರುತ್ತದೆ. ಕನ್ನಡಿಗರು ಸಹೃದಯಗಳು ನನಗೆ ಎಲ್ಲ ಕನ್ನಡ ಮಿತ್ರರು ನೀಡಿರುವ ಪ್ರೀತಿ, ಸಹಾಯ, ಸಹಕಾರಗಳಿಗೆ ಚಿರಋಣಿ ಆಗಿದ್ದೇನೆ. ಕನ್ನಡ ನಾಡು ಸುಂದರ ಭೂಮಿ, ಕನ್ನಡ ಮಧುರವಾದ ಭಾಷೆ. ಎಲ್ಲರೂ ನಾಡು, ನುಡಿ, ನೆಲ, ಜಲದ ಬಗ್ಗೆ ಆದರ, ಅಭಿಮಾನ, ಪ್ರೀತಿ, ಗೌರವ, ಕಾಳಜಿಯನ್ನು ಹೊಂದಿರಬೇಕು. ಇಲ್ಲಿ ಶಿಕ್ಷಣ, ಉದ್ಯೋಗ, ವ್ಯಾಪಾರ ಇತ್ಯಾದಿ ಉದ್ದೇಶಗಳಿಗಾಗಿ ಆಗಮಿಸುವ ಇತರ ರಾಜ್ಯಗಳ ಜನರು ಕನ್ನಡ ಭಾಷೆಯನ್ನು ಕಲಿಯುವ ಪ್ರಯತ್ನವನ್ನು ಮಾಡಬೇಕು. ಕನ್ನಡ ನಾಡಿನ ಸಂಸ್ಕೃತಿ ಮತ್ತು ಪರಂಪರೆಗಳನ್ನು ಗೌರವಿಸಬೇಕು. ಕನ್ನಡಿಗರು ಪರಭಾಷಿಗರನ್ನು ತಮ್ಮವರನ್ನಾಗಿ ಕಾಣುವ ವಿಶಾಲ ಮನೋಭಾವದವರು. ಇದು ನನ್ನ ಸ್ವಂತ ಅನುಭವ. ಈ ನಾಡಿನ ಸಂಸ್ಕೃತಿ ಪರಂಪರೆಗಳ ಬಗ್ಗೆ ನನಗೆ ಅಭಿಮಾನವಿದೆ. ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಕ್ಕೂ ನೀ ಕನ್ನಡವಾಗಿರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.